ಇದ್ದೀರಾ ನ್ಯೂಸ್ ಅಲರ್ಟ್. ನಾನು ರಮ್ಯಾ. ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಉಪಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಕುಸುಮ ಹನುಮಂತರಾಯಪ್ಪ ಕೂಡ ವೇದಿಕೆ ಮೇಲೆ ಕಣ್ಣೀರನ್ನ ಹರಿಸಿದ್ರು. ಅಂದಹಾಗೆ ಆರ್ಆರ್ ನಗರದಲ್ಲಿ ನಡೆದ ಮಂಗಳ ಮುಖಿಯರ ಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕುಸುಮ ಬದುಕಿನಲ್ಲಿ ತಮಗಾಗಿರುವಂತಹ ನೋವು ಸಂಕಟಗಳನ್ನ ನೆನೆದ್ರು. ಜೊತೆಗೆ ಪ್ರಚಾರಕ್ಕೆ ಹೋದ ಕಡೆಯೆಲ್ಲ ಮನೆ ಮಗಳಿಗಿಂತಲೂ ಹೆಚ್ಚಾಗಿ ಎಲ್ಲರಿಂದಲೂ ತಮಗೆ ಪ್ರೀತಿ ಸಿಗ್ತಾ ಇರುವಂತದ ಬಗ್ಗೆ ಹೇಳಿದ್ರು. ಹಾಗೆ ವಿಶ್ವಾಸ ಗೌರವಾರ್ಥವಗಳನ್ನ ಕೂಡ ಮಾಡ್ತಾ ಇದ್ದಾರೆ ಅಂತ ಕೂಡ ನೆನೆದು ಗದ್ಗದಿತರಾದ್ರು ಅಂತಾನೆ ಹೇಳ್ಬೋದು. ಸಭೆಯಲ್ಲಿ ಶಾಸಕಿ ಸೌಮ್ಯ ರೆಡ್ಡಿ, ಮಂಗಳ ಮುಖಿಯರ ಸಂಘದ ರಾಜ್ಯಾಧ್ಯಕ್ಷೆ ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ಅಕೈ ಪದ್ಮಶಾಲಿ ಮತ್ತಿತರರು ಭಾವುಕರಾದ ಕುಸುಮ ಅವರನ್ನ ಸಂತೈಸಿ ಸಮಾಧಾನಿಸುವ ಕಾರ್ಯವನ್ನ ಮಾಡಿದ್ರು. ಇನ್ನು ವೇದಿಕೆ ಮೇಲೆ ಮಾತನಾಡಿದ ಕುಸುಮ ಹನುಮಂತರಾಯಪ್ಪ, ಶೋಷಿತ ವರ್ಗದವರ ಧ್ವನಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತೇನೆ, ಲಿಂಗತ್ವ ಅಲ್ಪಸಂಖ್ಯಾತರು ಸೇರಿದಂತೆ ಯಾವುದೇ ರೀತಿಯ ಸಮಸ್ಯೆ ಎದುರಿಸುವವರ ಪರವಾಗಿ ನಿಲ್ಲಲು ಬಯಸುತ್ತೇನೆ, ಯಾರಲ್ಲಿಯೂ ಯಾವುದೇ ರೀತಿ ಭೇದ ಭಾವವನ್ನ ನೋಡದೆ ಮನುಷ್ಯರನ್ನ ಮನುಷ್ಯರಾಗಿ ನೋಡೋಣ, ನನ್ನ ಕಡೆಯಿಂದ ನಿಮಗೆ ಒಂದೇ ರೀತಿಯಾದ ಗೌರವ ಸಿಗಲಿದೆ ಅಂತ ಹೇಳಿದ್ರು. ನಾನು ಶಾಸಕಿ ಆಗಲಿ ಅಥವಾ ಆಗದೆ ಇರಲಿ ನಿಮ್ಮ ಹೋರಾಟಗಳಿಗೆ ಸದಾ ಬೆಂಬಲವನ್ನ ಸೂಚಿಸಿ ನಿಷ್ಠೆಯಿಂದ ಕಾರ್ಯವನ್ನ ನಿರ್ವಹಿಸುತ್ತೇನೆ. ನೀವೆಲ್ಲ ಇಂದು ನನಗೆ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಆಶೀರ್ವಾದವನ್ನ ಮಾಡಿದ್ದೀರಿ, ಇದು ನನ್ನ ಪುಣ್ಯವೇ ಇರಬೇಕು. 2015 ನಡೆದ ಘಟನೆಯ ನಂತರ ನನ್ನ ಜೀವನದಲ್ಲಿ ತುಂಬಾ ಕಳೆದುಕೊಂಡಿದ್ದೇನೆ ಅಂತ ಭಾವನೆಯನ್ನ ವ್ಯಕ್ತಪಡಿಸಿದ್ರು. ನಾನು ಬಹಳಷ್ಟು ನೊಂದಿದ್ದೇನೆ ಹಾಗೂ ಅನುಭವಿಸಿದ್ದೇನೆ ಕೂಡ. ಅರಿಶಿನ ಕುಂಕುಮದ ವಿಷಯ ನನಗೆ ತುಂಬಾ ಸಂತಸ ತಂದಿದೆ ಅಂತ ಹೇಳ್ತಾ ಇದ್ದಂತೆ ಭಾವುಕರಾಗಿ ಕಣ್ಣೀರನ್ನ ಸುರಿಸಿದ್ರು. ಅವರಾಗೆ ಬಂದು ಅರಿಶಿನ ಕುಂಕುಮ ಇಟ್ಟು ಮುಡಿಗೆ ಹೂ ಮುಡಿಸಿ ಅದನ್ನೇ ಹೇಳ್ತೀನಿ. 2015 ಏನು ನನ್ನ ಅಸಹಾಯಕ ಸ್ಥಿತಿಯಲ್ಲಿ ಈ ದೇಶ ಎಲ್ಲ ನೋಡಿತ್ತು. 2020 ಅದೇ ಮಹಿಳೆಯರು ನನಗೆ ಶಕ್ತಿಯಾಗಿ ನಿಂತಿದ್ದಾರೆ. ಬಹಳ ಖುಷಿ ಆಗ್ತಿದೆ ನನ್ಗೆ. ನನಗೆ ನೀವು ಶಕ್ತಿ ತುಂಬಿರೋದ್ ನೋಡಿದ್ರೆ ನಂಗೆ ಬಹಳ ಖುಷಿ ಆಗ್ತಿದೆ, ಹೆಮ್ಮೆ ಆಗ್ತಿದೆ. ನಾನು ಕುಗ್ಗೋದಿಲ್ಲ ಖಂಡಿತವಾಗ್ಲು. ನಿಮ್ಮೆಲ್ಲರ ಶಕ್ತಿ ನನ್ನ ಜೊತೆಗಿದ್ದಾಗ ಖಂಡಿತವಾಗ್ಲು ನಾನು ಕುಗ್ಗೋದಿಲ್ಲ. ನಾನು ನಿಜವಾಗ್ಲೂ ಶಕ್ತಿ ಸದೃಢವಾಗಿ ನಿಲ್ತೀನಿ. ನೀವೆಲ್ಲರೂ ನನ್ನೊಟ್ಟಿಗೆ ಇದ್ದೀರಾ. ಸೊ ನಿಮ್ಮ ಆಶೀರ್ವಾದ ಹೀಗೆ ಇರ್ಲಿ. ನಾನು ನಿಮ್ಮನ್ನ ಬಹಳಷ್ಟು ಗೌರವಯುತವಾಗಿ ನಾನು ನಡ್ಕೋತೀನಿ. ಮನುಷ್ಯರನ್ನ ಮನುಷ್ಯರಾಗಿ ಎಲ್ಲರೂ ನೋಡೋಣ. ಯಾವುದೇ ಒಂದು ಅದಕ್ಕೆ ಅಟ್ಯಾಚ್ ಮಾಡೋದ್ ಬೇಡ. ಯಾವುದೇ ಒಂದು ಲಿಂಗತ್ವ ಆಗ್ಲಿ ಬೇರೆ ಏನನ್ನು ಅಟ್ಯಾಚ್ ಮಾಡೋದ್ ಬೇಡ. ಸೊ ಎಲ್ಲರಿಗೂ ಗೌರವಯುತ ಅಂತ ನಿಮ್ಮೆಲ್ಲರ ಆಶೀರ್ವಾದ ಇವತ್ತೇನು ಕೊಟ್ಟಿದ್ದೀರಿ ನಾನು ಬಹಳ ಸಂತೋಷದಿಂದ ಅದನ್ನು ಸ್ವೀಕರಿಸಿದ್ದೀನಿ. ನಾನು ನಿಮ್ಮ ಹೋರಾಟಗಳಲ್ಲಿ ಭಾಗಿಯಾಗ್ತೀನಿ. ಪಂಚಮಸಾಲಿ ಸಮಾಜದವರಿಗೆ 2A ಮೀಸಲಾತಿ ಕೊಡಬೇಕು, ಮುಂದಿನ ಬಾರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಇದು ಪಕ್ಕಾ ಆಗುತ್ತೆ ಅಂತ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಅಂದಹಾಗೆ ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿಗೆ ಆಗ್ರಹಿಸಿ ಬೆಳಗಾವಿ ಜಿಲ್ಲೆಯ ಸುವರ್ಣ ಸೌಧದ ಎದುರು ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಪೀಠದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಸತ್ಯಾಗ್ರಹ ನಡೀತಾ ಇದ್ದು, ಸತ್ಯಾಗ್ರಹದ ವೇಳೆ ಮಾತನಾಡಿದ ಮುಂಬರುವ ದಿನಗಳಲ್ಲಿ ಈ ಸರ್ಕಾರದಲ್ಲಿ ಯಡಿಯೂರಪ್ಪ ಅವರು 2A ಮೀಸಲಾತಿ ನೀಡಲಿದ್ದಾರೆ ಎಂಬ ವಿಶ್ವಾಸವಿದೆ. ಆದರೆ ಅವರು ಕೊಡಲಿಲ್ಲ ಅಂದ್ರೆ ಮುಂದೆ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ನಾವು ಆಗ ಮೀಸಲಾತಿ ನೀಡಿಯೇ ನೀಡ್ತೀವಿ ಅಂತ ಹೇಳಿದ್ರು. ಅಲ್ಲದೆ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಈ ಸರ್ಕಾರ ಮೀಸಲಾತಿ ನೀಡದಿದ್ರೆ ಮುಂದಿನ ಸರ್ಕಾರದಲ್ಲಿ ನಾವೇ ಮಾಡಿಸ್ತೀವಿ ಅಂತ ನನಗೆ ವಿಶ್ವಾಸ ಇದೆ. ಇದು ಅಣ್ಣನಿಗೆ ತಂಗಿಯ ಸವಾಲು ಅಂತ ವೇದಿಕೆಯ ಮೇಲೆ ಇದ್ದ ಮುರುಗೇಶ್ ನಿರಾಣಿ ನೋಡಿ ಹೆಬ್ಬಾಳ್ಕರ್ ಹೇಳಿದ್ರು. ಇದಲ್ಲದೆ ಇದು ಸಹೋದರಿಯಿಂದ ಸಹೋದರನಿಗೆ ಸವಾಲು ಎಂದ ಲಕ್ಷ್ಮಿ,
ನಿಮ್ಮ ಅವಧಿಯಲ್ಲಿ ಕೊಡಿಸಿದರೆ ಕುಂದ ತಂದು ತಿನ್ನಿಸ್ತೇನೆ, ಇಲ್ಲವಾದ್ರೆ ನೀವು ನನಗೆ 4 ಬಂಗಾರದ ಬಳೆಯನ್ನ ತಂದು ಕೊಡಬೇಕು ಅಂತ ನಿರಾಣಿಗೆ ಓಪನ್ ಚಾಲೆಂಜ್ ಹಾಕಿದ್ರು. ಇನ್ನು ನಾನು ಕಳೆದ 6 ದಿನಗಳಲ್ಲಿ KLE ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದೆ. ಹೋರಾಟದಲ್ಲಿ 5 ನಿಮಿಷ ಆದ್ರೂ ಬಂದು ಹೋಗಿ ಅಂತ ಶ್ರೀಗಳು ಹೇಳಿದ್ರು. ಹೀಗಾಗಿ ಬಂದಿದ್ದೇನೆ. ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದಿರು ಬಿಸಿಲಿನಲ್ಲಿ ಕುಳಿತಿದ್ದಾರೆ. ನಿಮ್ಮ ಬೆವರಿನ ಹನಿಗೆ ನ್ಯಾಯ ದೊರಕೇ ದೊರಕುತ್ತದೆ. ಹಿಂದಿನ ಸರ್ಕಾರ ಇದ್ದ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಪ್ರಯತ್ನ ಮಾಡಿದ್ವಿ, ಆದರೆ ನಮ್ಮ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿಲ್ಲ. ಈ ಹಿಂದೆ ನಮಗೆ ಹಿನ್ನಡೆ ಆಗಿರಬಹುದು, ಮುಂಬರುವ ದಿನಗಳಲ್ಲಿ ಮೀಸಲಾತಿ ಸಿಗುತ್ತದೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಟಗರು ಸಿನಿಮಾದಲ್ಲಿ ಟಗರು ಶಿವ ಮತ್ತು ಡಾಲಿ ಕಾಂಬಿನೇಷನ್ ಎಷ್ಟರ ಮಟ್ಟಿಗೆ ಸೂಪರ್ ಹಿಟ್ ಆಯ್ತು ಅನ್ನೋದು ಗೊತ್ತೇ ಇದೆ. ಇವರಿಬ್ಬರ ಕಳ್ಳ ಪೊಲೀಸ್ ಆಟ, ಡೈಲಾಗ್ ವಾರ್ ಅಂತೂ ಥಿಯೇಟರ್ ಅಂಗಳದಲ್ಲಿ ಧೂಳೆಬ್ಬಿಸಿತ್ತು. ಇದೀಗ ಈ ಹಿಟ್ ಕಾಂಬಿನೇಷನ್ ಮತ್ತೆ ಒಂದಾಗ್ತಾ ಇದೆ. ಸದ್ಯ ಟಗರು ಸಿನಿಮಾದಿಂದ ಧನಂಜಯ್ ಡಾಲಿಯಾಗಿ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ್ದು ಸದ್ಯ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಮತ್ತೊಂದು ಕಡೆ ಶಿವಣ್ಣನ ಮಾಸ್ ಹಿಟ್ ಸಿನಿಮಾಗಳ ಲಿಸ್ಟ್ಗೆ ಮತ್ತೊಂದು ಸಿನಿಮಾ ಆಗಿ ಟಗರು ಕೂಡ ಸೇರಿಕೊಳ್ತು. ಟಗರು ಚಿತ್ರದಲ್ಲಿ ಟಗರು ಶಿವ ಮತ್ತು ಡಾಲಿ ಕಾಂಬಿನೇಷನ್ ಸೂಪರ್ ಹಿಟ್ ಆಗಿತ್ತು. ಚಿತ್ರದಲ್ಲಿ ಇವರಿಬ್ಬರ ಡೈಲಾಗ್ ವಾರ್ ಅಂತೂ ಸಖತ್ ಕಿಕ್ ಅನ್ನ ಕೊಟ್ಟಿತ್ತು. ಇನ್ನು ಟಗರು ನಂತರ ಸಿನಿ ಪ್ರಿಯರ ಮತ್ತೊಂದು ಸೆಂಚುರಿ ಸ್ಟಾರ್ ಜೊತೆ ಡಾಲಿ ನಟಿಸಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅಂದ್ಕೊಳ್ತಿರುವಾಗ್ಲೇ ಧನಂಜಯ್ ಮತ್ತೆ ಶಿವಣ್ಣನ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರೋ ನ್ಯೂಸ್ ಕೊಟ್ರು. ಆದ್ರೆ ಇದೀಗ ಈ ಚಿತ್ರದ ಬಗ್ಗೆ ಒಂದಷ್ಟು ಹೊಸ ಸುದ್ದಿ ಹೊರಬಿದ್ದಿದೆ. ದಸರಾ ಹಬ್ಬಕ್ಕೆ ಈ ಹೊಸ ಚಿತ್ರ ಅಧಿಕೃತವಾಗಿ ಕೆಲಸವನ್ನ ಆರಂಭಿಸಿದೆ. ದಸರಾ ಹಬ್ಬಕ್ಕೆ ಪೂಜೆಯನ್ನ ನೆರವೇರಿಸಿ ಪ್ರೊಡಕ್ಷನ್ No. 2 ಹೆಸರಿನಲ್ಲಿ ಪ್ರೀ ಪ್ರೊಡಕ್ಷನ್ ಕೆಲಸ ಶುರು ಮಾಡಿರೋ ಫೋಟೋ ಒಂದನ್ನ ಸ್ವತಃ ಧನಂಜಯ್ ಶೇರ್ ಮಾಡಿದ್ದಾರೆ. ಅಂದ ಹಾಗೆ ಈ ಹೊಸ ಚಿತ್ರಕ್ಕೆ ಅನೂಪ್ ಸೀಳಿನ್ ಸಂಗೀತ ನಿರ್ದೇಶನ ಮಾಡ್ತಿದ್ದು ಸಾಂಗ್ ರೆಕಾರ್ಡಿಂಗ್ ಕೆಲಸ ಆರಂಭವಾಗಿದೆ. ಜೊತೆಗೆ ಈ ಚಿತ್ರಕ್ಕೆ ಟೈಟಲ್ ಫಿಕ್ಸ್ ಆಗಿಲ್ಲ, ಆದ್ರೆ ಈ ಹೊಸ ಚಿತ್ರದ ಮೂಲಕ ತಮಿಳಿನ ಟ್ಯಾಲೆಂಟೆಡ್ ಡೈರೆಕ್ಟರ್ ವಿಜಯ್ ಮಿಲ್ವನ್ ಕನ್ನಡಕ್ಕೆ ಬರ್ತಾ ಇದ್ದಾರೆ. ಸದ್ಯದಲ್ಲೇ ಚಿತ್ರದ ಬಗ್ಗೆ ಮತ್ತಷ್ಟು ಮಾಹಿತಿ ಹೊರಬೀಳಲಿದ್ದು ಭರದಿಂದ ಪ್ರೀ ಪ್ರೊಡಕ್ಷನ್ ಕೆಲಸ ಶುರು ಮಾಡಿರೋ ಟೀಮ್ ಸದ್ಯದಲ್ಲೇ ಶೂಟಿಂಗ್ ಅಖಾಡಕ್ಕೆ ಇಳಿಯಲಿದ್ದಾರೆ. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.